ಹಲೋ ನಮಸ್ಕಾರ, ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ನಟ ದರ್ಶನ್ ಮನೆ ಮೇಲೆ ಐಟಿ ರೇಡ್ ಆಗಿದೆ. ಮೈಸೂರು ಟಿ ನರಸೀಪುರ ರಸ್ತೆಯಲ್ಲಿರುವ ದರ್ಶನ್ ಫಾರಂ ಹೌಸ್ ಮೇಲೆ ಐಟಿ ದಾಳಿಯಾಗಿದೆ. ಒಂದು ಕಡೆ ಮಂಡ್ಯದಲ್ಲಿ ದರ್ಶನ್ ಪ್ರಚಾರವನ್ನು ನಡೆಸ್ತಾ ಇದ್ರೆ, ಮತ್ತೊಂದು ಕಡೆ ದಚ್ಚು ಫಾರ್ಮ್ ಹೌಸ್ ಮೇಲೆ ಐಟಿ ಅಧಿಕಾರಿಗಳು ರೇಡ್ ಮಾಡಿದ್ದಾರೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಸೇರಿದ ತೂಗುದೀಪ ಫಾರ್ಮ್ ಹೌಸ್ ಮೇಲೆ ನಡೆದಿರತಕ್ಕಂಥ ಐಟಿ ದಾಳಿ ಇದು. ಐಟಿ ಅಧಿಕಾರಿಗಳು ಎಲೆಕ್ಷನ್ ಟೈಮ್ನಲ್ಲಿ ಯಾರನ್ನೂ ಬಿಡ್ತಾ ಇಲ್ಲ ಅನ್ನೋದಕ್ಕೆ ಇದು ಮತ್ತೊಂದು ಸಾಕ್ಷಿ. ಮಂಡ್ಯದಲ್ಲಿ ಸುಮಲತಾ ಅಂಬರೀಶ್ ಪರವಾಗಿ ನಟ ದರ್ಶನ್ ಪ್ರಚಾರವನ್ನು ಮಾಡ್ತಾ ಇದ್ರೆ, ಅವರಿಗೆ ಸೇರಿದ ಫಾರ್ಮ್ ಹೌಸ್ ಮೇಲೆ ಐಟಿ ಅಧಿಕಾರಿಗಳು ತಲಾಶ್ ಮಾಡಿದ್ದಾರೆ. ಅಂದರೆ ಎಲೆಕ್ಷನ್ ಟೈಮ್ನಲ್ಲಿ ಇವರು ಹಣವನ್ನು ಶೇಖರಿಸಿರೋದಕ್ಕೆ ಬೇರೆ ಬೇರೆ ಮಾರ್ಗಗಳನ್ನು ಹುಡುಕೊಂಡಿರ್ತಾರೆ. ಹಾಗಾಗಿ ಅಂಥ ಮಾರ್ಗಗಳು ಅಂಥ ಕಡೆಗಳಲ್ಲಿ ಐಟಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಈಗಾಗಲೇ ಮಂಡ್ಯ, ಹಾಸನ, ಶಿವಮೊಗ್ಗ ಸೇರಿದಂತೆ ಅನೇಕ ಭಾಗಗಳಲ್ಲಿ ರಾಜಕಾರಣಿಗಳು, ಅವರ ಅಭಿಮಾನಿಗಳು ಅಥವಾ ಅವರ ಆಪ್ತರ ಮನೆ ನಿವಾಸಗಳ ಮೇಲೆ ಐಟಿ ರೇಡ್ ಆಗಿತ್ತು. ಈಗ ದರ್ಶನ್ನನ್ನು ಕೂಡ ಬಿಟ್ಟಿಲ್ಲ. ದರ್ಶನ್ ಅವರ ತೂಗುದೀಪ ಫಾರ್ಮ್ ಹೌಸ್ ಮೇಲೆ ಐಟಿ ದಾಳಿ ನಡೆದಿದೆ. ಸುಮಾರು ಅರ್ಧ ಗಂಟೆಗಳ ತನಕ ಐಟಿ ಅಧಿಕಾರಿಗಳು ಅವರ ನಿವಾಸದಲ್ಲಿ ತಲಾಶ್ ಮಾಡಿದ್ದಾರೆ, ಹುಡುಕಾಟವನ್ನು ನಡೆಸಿದ್ದಾರೆ. ಎಸ್ ವಿನಿಶ್ ದರ್ಶನ್ ಕಾಟೇವಾರಿ ಸ್ಟಡ್ ಫಾರ್ಮ್, ತಾವೀಗ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳನ್ನು, ಎಲ್ಲಿ ರೇಡ್ ಆಗಿದೆ ಅಂತಕ್ಕಂಥದ್ದು. ಮೈಸೂರು ಟಿ ನರಸೀಪುರ ರಸ್ತೆಯಲ್ಲಿರುವ ತೂಗುದೀಪ ಫಾರಂ, ಈ ತೂಗುದೀಪ ಫಾರಂನಲ್ಲಿ ಐಟಿ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ. ದರ್ಶನ್ ತಮ್ಮ ತಂದೆಯ ಹೆಸರಿನಲ್ಲಿ ಈ ಒಂದು ಫಾರ್ಮ್ ಹೌಸನ್ನು ಇಟ್ಕೊಂಡಿರ್ತಕ್ಕಂಥದ್ದು, ಅವರ ತೋಟದ ಮನೆ. ಅವರಿಗೆ ರೆಸ್ಟ್ ಬೇಕು ಅಂದಾಗಲೆಲ್ಲ ಈ ತೂಗುದೀಪ ಫಾರ್ಮ್ ಹೌಸ್ನಲ್ಲಿ ಬಂದು ಉಳ್ಕೊಳ್ತಾರೆ. ಅದೇ ನಿವಾಸದ ಮೇಲೆ ಈಗ ಐಟಿ ಅಧಿಕಾರಿಗಳು ದಾಳಿಯನ್ನು ನಡೆಸಿ ಇಡೀ ಮನೆಯನ್ನು ತಪಾಸಣೆ ಮಾಡಿದ್ದಾರೆ, ಇಡೀ ಮನೆಯನ್ನು ಹುಡುಕಾಟ ಮಾಡಿದ್ದಾರೆ. ಎಲ್ಲಾದರೂ ದುಡ್ಡು ಸಿಗಬಹುದಾ ಅಂತನ್ಬಿಟ್ಟು ಡಿಬಾಸ್ ಅವರ ಫಾರ್ಮ್ ಹೌಸ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಸೇರಿದಂತಹ ಫಾರ್ಮ್ ಹೌಸ್ ಇದು. ಮೈಸೂರಿನ ನಟ ದರ್ಶನ್ ಅವರ ಫಾರ್ಮ್ ಹೌಸನ್ನು ನೀವೀಗ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಇದೇ ಫಾರ್ಮ್ ಹೌಸ್ನಲ್ಲಿ ಇವತ್ತು ಐಟಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಹಣವನ್ನು ಇಟ್ಟಿರಬಹುದು ಅಂತಕ್ಕಂಥ ಶಂಕೆಯ ಮೇಲೆ ಈಗ ಐಟಿ ಅಧಿಕಾರಿಗಳು ದಾಳಿಯನ್ನು ಮಾಡಿದ್ದಾರೆ. ಇನ್ನಷ್ಟೇ ಮಾಹಿತಿ ಬರಬೇಕಾಗಿದೆ. ಈ ನಿವಾಸದಲ್ಲಿ ಅವರಿಗೆ ಏನು ಸಿಕ್ತು, ದಾಳಿ ಮುಗಿದಿದೆಯಾ ಇಲ್ವಾ, ಒಂದು ವೇಳೆ ದಾಳಿ ನಡೆದಿದ್ದೆ ಆದರೆ ಆ ಜಾಗದಲ್ಲಿ ಅವ್ರಿಗೇನಾದರೂ ಹಣ ಸಿಕ್ಕಿದೆಯಾ, ಇದೆಲ್ಲದರ ಬಗ್ಗೆ ಮತ್ತಷ್ಟು ಮಾಹಿತಿ ನಿಮಗೆ ನಾವು ಕೊಡ್ತೀವಿ. ಅರ್ಧ ಗಂಟೆ ಕಾಲ ಪರಿಶೀಲನೆ ನಡೆಸಿ ಐಟಿ ಅಧಿಕಾರಿಗಳು ಅಲ್ಲಿಂದ ಹೊರನಡೆದಿದ್ದಾರೆ ಅಂತಕ್ಕಂಥ ಮಾಹಿತಿ ಕೂಡ ನಮಗೆ ಈಗ ಲಭ್ಯವಾಗ್ತಾ ಇದೆ. ಮೈಸೂರಿನ ಟಿ ನರಸೀಪುರ ರಸ್ತೆಯಲ್ಲಿ ಇರತಕ್ಕಂಥ ದರ್ಶನ್ ಅವರಿಗೆ ಸೇರಿದ ತೂಗುದೀಪ ಫಾರ್ಮ್ ಹೌಸ್, ತೂಗುದೀಪ ಫಾರ್ಮ್ ಹೌಸ್ನಲ್ಲಿ ಐಟಿ ಅಧಿಕಾರಿಗಳು ಪರಿಶೀಲನೆಯನ್ನು ಮಾಡಿದ್ದಾರೆ. ಸುಮಾರು ಅರ್ಧ ಗಂಟೆಗಳ ತನಕ ಅವರ ಐಟಿ ಅಧಿಕಾರಿಗಳು ಅವರ ನಿವಾಸದಲ್ಲಿ ತಲಾಶ್ ಮಾಡಿದ್ದಾರೆ, ಹುಡುಕಾಟವನ್ನು ನಡೆಸಿದ್ದಾರೆ. ಆದರೆ ಅವರಿಗೆ ಅಲ್ಲಿ ಏನು ಸಿಕ್ತು ಅಂತಕ್ಕಂಥದ್ರ ಬಗ್ಗೆ ಮಾತ್ರ ಇನ್ನಷ್ಟೇ ಮಾಹಿತಿ ನಮಗೆ ಲಭ್ಯವಾಗಬೇಕಾಗಿದೆ. ಅಲ್ಲಿಗೆ ಕೇವಲ ಒಬ್ಬರನ್ನು ಅಥವಾ ಒಂದು ಪಕ್ಷದವರನ್ನು ಟಾರ್ಗೆಟ್ ಮಾಡಿ ಐಟಿ ದಾಳಿ ನಡೀತಾ ಇದೆ ಅನ್ನೋದಕ್ಕೆ ಅನ್ನೋದಕ್ಕೆ ವಿರುದ್ಧವಾಗಿ ಈಗ ಐಟಿ ಅಧಿಕಾರಿಗಳು ದರ್ಶನ್ ನಿವಾಸದ ಮೇಲೆ ಕೂಡ ದಾಳಿಯನ್ನು ಮಾಡಿದ್ದಾರೆ. ಓಕೆ, ದರ್ಶನ್ ಪ್ರಚಾರದಲ್ಲಿ ಇದ್ದಾಗ ಅವರ ಆಪ್ತ ಸಹಾಯಕ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಅಣ್ಣ ನಿಮ್ಮ ಫಾರ್ಮ್ ಹೌಸ್ ಮೇಲೆ ಐಟಿ ರೇಡ್ ಆಗಿದೆ ಅಂತ. ಆದರೆ ಅದಕ್ಕೆ ಕೇರೇ ಮಾಡಿಲ್ಲ ದರ್ಶನ್.
ಆ ಫಾರ್ಮ್ ಹೌಸ್ಗೆ ರೇಡ್ ಮಾಡಿದ್ರೆ ಏನು ಸಿಗುತ್ತೆ ಬಿಡಪ್ಪ, ಬಂದು ಹುಡುಕಾಡ್ಕೊಂಡು ಹೋಗಲಿ, ಪ್ರಾಣಿ ಪಕ್ಷಿಗಳನ್ನ ನೋಡ್ಕೊಂಡು ಹೋಗಬೇಕು ಐ ಟಿ ಅಧಿಕಾರಿಗಳು ಅಷ್ಟೇನೆ ಅಂತಂದ್ಬಿಟ್ಟು. ಅಂದರೆ ಅಲ್ಲಿಗೆ ಅವರು ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ, ಆ ಮನೆಯಲ್ಲಿ ಏನೂ ಇಲ್ಲ, ಏನೂ ಸಿಗೋದಿಲ್ಲ ಅಂತಕ್ಕಂಥದ್ದು. ಹಾಗಾಗಿ ಏನಾದರೂ ದುಡ್ಡಿಟ್ಟಿದ್ದರೆ, ಅಕ್ರಮವಾಗಿ ಹಣವನ್ನು ಸಂಗ್ರಹಿಸಿಟ್ಟಿದ್ರೆ ತಾನೇ ಹೆದರ್ಕೋಬೇಕು. ನಾವು ಆ ಥರ ಏನು ಕೆಲಸನೇ ಮಾಡಿಲ್ಲ, ಇನ್ಯಾಕೆ ನಾವು ಅವ್ರಿಗೆ ಹೆದರ್ಕೋಬೇಕು? ಬರಲಿ, ತೋಟ ನೋಡಲಿ, ಪ್ರಾಣಿ ಪಕ್ಷಿಗಳನ್ನ ನೋಡ್ಕೊಂಡು ಹೋಗಲಿ ಬಿಡು ಅಂತ ದರ್ಶನ್ ಕೇರೆ ಮಾಡಿಲ್ಲ. ತಾವೀಗ ದರ್ಶನ್ ಅಲ್ಲಿ ಫೋನಲ್ಲಿ ಮಾತನಾಡ್ತಾ ಇದ್ದ ದೃಶ್ಯವನ್ನು. ಓಕೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ ನನ್ನ ಕೊಲೀಗ್ ದರ್ಜ್ ಭಾರತಿ ಅವರಿಂದ. ಎಸ್ ಭಾರತಿ, ಎಷ್ಟು ಗಂಟೆಗೆ ನಡೆದಂತಹ ಐ ಟಿ ರೇಡ್ ಇದು? ಎಷ್ಟು ಗಂಟೆಗಳ ತನಕ ತಪಾಸಣೆ ನಡೀತು? ಏನು ಸಿಕ್ತು ಅವ್ರಿಗಲ್ಲಿ? ಅರವಿಂದ್, ನಟ ದರ್ಶನ್ ಅವರ ಫಾರ್ಮ್ ಹೌಸ್, ಒಡೆತನದ ಫಾರ್ಮ್ ಹೌಸ್ ಏನಿದೆ ಟಿ ನರಸೀಪುರ ರಸ್ತೆಯಲ್ಲಿ ಮೈಸೂರು ಬಳಿ, ಅಲ್ಲಿ ಬೆಳಗ್ಗೆ 10:30 ಸುಮಾರಿಗೆ ಒಂದು ಐ ಟಿ ರೈಡ್ ನಡೆಯುತ್ತೆ ಅನ್ನುವಂತಹ ಮಾಹಿತಿ ಬರ್ತಿದೆ. ಅದು ಅಲ್ಲಿ ಕೆಲಸಗಾರರು ಕೇಳಿದಾಗ, ನೀವು ಯಾರು ಅಂತ ಕೇಳಿದಾಗ, ನಾವು ಐ ಟಿ ಅವರು ಅಂತ ಹೇಳ್ತಾರಂತೆ. ಅದೆಷ್ಟೇ ವಿಷಯ ಕೂಡಲೇ ದರ್ಶನ್ ಅವರಿಗೆ ಸಂಪರ್ಕ ಮಾಡಿದಾಗ ಹೇಳ್ತಾರೆ ಅಲ್ಲಿ ಕೆಲಸಗಾರರು. ಆಗ ಒಂದು 1/4 ಗಂಟೆ, 1.75 ಗಂಟೆ ಪರಿಶೀಲನೆ ನಡೆಸಿ ಮತ್ತೆ ವಾಪಸ್ ತೆರಳ್ತಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಹೀಗಾಗಿ ದರ್ಶನ್ ಅವರಿಗೆ ಈ ಬಗ್ಗೆ ಹೇಳಿದಾಗ, ಏನು ಅವರ ಆಪ್ತ ಸಹಾಯಕರಿಗೆ ಇದ್ದಾರೆ, ಅವರು ಸಹಚರರು ಇದ್ದಾರೆ, ಅವ್ರು ಹೇಳಿದಾಗ ದರ್ಶನ್ ಅವರು ಯಾವ್ದೇ ರೀತಿಯಲ್ಲಿ ಶಾಕ್ ಆಗದೇ, ಯಾವ್ದೇ ರೀತಿ ಬೇಜಾರಾಗ್ದೇ, ನಾವು ಮಾಡ್ಕೊಂಡು ಹೋಗ್ಲಿ ಅವ್ರ ಕೆಲಸ ಅವ್ರು ಮಾಡೋದಕ್ಕೆ ಬಿಡಿ ಅಂತ ಹೇಳಿ ಕೆಲಸಗಾರರಿಗೆ ಸೂಚನೆ ಕೊಡ್ತಾರೆ. ಹಾಗಾಗಿ ಒಂದು 1/4 ಗಂಟೆ 1.75 ಗಂಟೆ ಪರಿಶೀಲನೆ ನಡೆಸಿ ವಾಪಸ್ ತೆರಳ್ತಾರೆ ಅಂತ ಅನ್ನೋದೊಂದು ಮಾಹಿತಿ ಸದ್ಯಕ್ಕೆ ಕೇಳಿ ಬರ್ತಾ ಇದೆ ಅರವಿಂದ್. ಬಟ್ ಫಾರ್ಮ್ ಹೌಸ್ ನಲ್ಲಿ ಯಾರಿದ್ರು ಮನೆಯಲ್ಲಿ ಅಂತಕ್ಕಂಥದ್ರ ಬಗ್ಗೆ ಏನಾದ್ರು ಗೊತ್ತಾಯ್ತಾ ಭಾರತಿ? ಅವರ ಕುಟುಂಬದವ್ರು ಯಾರು ಇರ್ಲಿಲ್ಲ ಅಲ್ಲಿ, ಬಟ್ ಕೆಲಸದವರು ಇರ್ತಾರೆ. ಒಂದು 10-20 ಜನ ಕೆಲಸದವರು ಅಲ್ಲಿ ದಿನನಿತ್ಯ ಇರ್ತಾರೆ, ಬಂದು ಹೋಗ್ತಾರೆ. ಸೆಕ್ಯೂರಿಟಿ ಗಾರ್ಡ್ ಇರ್ತಾರೆ, ಜೊತೆಗೆ ಅಲ್ಲಿ ಜಾಸ್ತಿ ಪ್ರಾಣಿ ಪಕ್ಷಿಗಳಿರೋದ್ರಿಂದ ಅಲ್ಲಿ ಲಾಲನೆ ಪಾಲನೆ ಮಾಡೋದಕ್ಕೆ ಕೆಲಸಗಾರರು ಇರ್ತಾರೆ, ಯಾವಾಗ್ಲೂ ಅವರು ಅಲ್ಲಿ ಇರುವಂತವ್ರು. ಹಾಗಾಗಿ ಬಂದ ತಕ್ಷಣ ಅವರಿಗೆ ಶಾಕ್ ಆಗುತ್ತೆ. ಯಾರು ಏನು ಅಂತ ಕೆಲಸಗಾರರಿಗಂತೂ ಗೊತ್ತಿರೋದಿಲ್ಲ, ಅವರು ಪೊಲೀಸರು ಅಥವಾ ಐ ಟಿ ರೇಡೋ ಏನು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಕೇಳಿದಾಗ ಹೀಗೆ ಅಂದಾಗ ಅವರಿಗೆ ದರ್ಶನ್ ಅವರಿಗೆ ಸೂಚನೆ ಕೊಡ್ತಾರೆ. ಅಷ್ಟೇ ಒಂದು ಮಾಹಿತಿ ಲಭ್ಯವಾಗ್ತಿದೆ ಸದ್ಯಕ್ಕೆ ಅರವಿಂದ್. ಓಕೆ, ಇವಾಗ ನಟ ದರ್ಶನ್ ಏನು ಪ್ರಚಾರ ಮಾಡ್ತಾ ಇದ್ದಾರೆ ಮಂಡ್ಯ ಭಾಗದಲ್ಲಿ, ಅವರು ರಾತ್ರಿ ಹೊತ್ತು ಇದೇ ಫಾರ್ಮ್ ಹೌಸ್ ನಲ್ಲಿ ಇರ್ತಾ ಇದ್ರ? ಇಲ್ಲ, ಮೈಸೂರಿನಲ್ಲಿ ಹೋಟೆಲ್ ನಲ್ಲಿ ಇರ್ತಿದ್ರು ಅನ್ನೋಂತ ಒಂದು ಮಾಹಿತಿ ಇದೆ. ಜೊತೆಗೆ ಅಲ್ಲಿ ಫಾರ್ಮ್ ಹೌಸ್ ಅಲ್ಲಿ ಅವರು ಹೆಚ್ಚಿಗೆ ಇರೋದಿಲ್ಲ, ಯಾಕಂದ್ರೆ ಅದು ಪ್ರಾಣಿ ಪಕ್ಷಿ ಗಿಡ ಮರಗಳು ಅಲ್ಲಿಗೆ ಮಾತ್ರ ಸೀಮಿತ. ಅಲ್ಲಿ ಉಳ್ಕೊಳ್ಳೋದಕ್ಕೆ ಅವರು ಜಾಸ್ತಿ ಅಲ್ಲಿ ಹೋಗೋದಿಲ್ಲ, ಹತ್ರದಲ್ಲೇ ಇದ್ರು ಹೋಗೋದಿಲ್ಲ, ವೀಕೆಂಡ್ ನಲ್ಲಿ ಹೋಗ್ತಾರೆ ಬಿಟ್ರೆ ಅಲ್ಲಿ ಇರೋದಿಲ್ಲ ಜಾಸ್ತಿ. ಆದ್ರೆ ಈ ತರದೊಂದು ಅಂದರೆ ಅಲ್ಲಿ ಈ ಪ್ರಚಾರದ ವಿಷಯವಾಗಿ ಅಲ್ಲಿ ಹೋಗ್ಲಿಲ್ಲ ಅಂತ ಆ ಒಂದು ಮಾಹಿತಿ ಬರ್ತಿದೆ. ಓಕೆ, ಅಂದ್ರೆ ಅಲ್ಲಿಗೆ ಇವಾಗ 1/2 ಗಂಟೆ ತಲಾಶ್ ಮಾಡಿ ಹೋಗಿದ್ದಾರೆ ಅಂತಂದ್ರೆ, ಸಾಮಾನ್ಯವಾಗಿ ಅಲ್ಲಿ ಏನಾದರೂ ಸಿಕ್ಕಿದ್ರೆ ಇವ್ರದ್ದು ಐ ಟಿ ರೇಡ್ ಇನ್ನೂ ತುಂಬಾ ಹೊತ್ತು ಮುಂದುವರಿಯುತ್ತೆ. ಬಟ್ ಅವ್ರಿಗೆ ಏನೂ ಸಿಕ್ಕದೇ ಇರೋದ್ರಿಂದ ಒಂದು 1/2 ಗಂಟೆಗೆ ವಾಪಸ್ ಬಂದ್ರ ಹಾಗಾದ್ರೆ ಅಂತ? ಖಂಡಿತವಾಗ್ಲೂ, ಯಾಕಂದ್ರೆ ದರ್ಶನ್ ಅವರೇ ಎಲ್ಲ ಹೇಳಿಕೆ ಫ್ರೆಂಡ್ಸ್ ಹತ್ರ ಏನು ಸಹಚರರ ಹತ್ರ ಹೇಳ್ತಾ ಇದ್ರಂತೆ, ಅಲ್ಲಿ ಏನಿದೆ ಗಿಡ ಮರಗಳು ಪ್ರಾಣಿ ಪಕ್ಷಿ ಬಿಟ್ರೆ ಏನಿದೆ, ಬಂದು ನೋಡ್ಕೊಂಡು ಹೋಗ್ಲಿ, ಅವ್ರ ಕೆಲಸ ಅವ್ರು ಮಾಡೋದಕ್ಕೆ ಬಿಡಿ, ನಾನಂತೂ ಧೈರ್ಯವಾಗಿದ್ದೀನಿ, ಯಾವುದೇ ರೀತಿಯಲ್ಲಿ ಗಾಬರಿ ಆಗ್ತಿಲ್ಲ. ಹಾಗಾಗಿ ಅವ್ರು ತಮ್ಮ ಪ್ರಚಾರನ ಸುಮಲತಾ ಪರ ಏನು ಪ್ರಚಾರ ಮಾಡ್ತಿದ್ದಾರೆ ಪಾಂಡವಪುರ ಸುತ್ತಮುತ್ತ, ಅದನ್ನ ಇವತ್ತಿನ ಏನು ಪ್ರಚಾರವನ್ನ ನಡೆಸ್ತಾನೆ ಇದಾರಂತೆ. ಯಾವ ಟೀಮ್ ರೇಡ್ ಮಾಡಿದ್ರು, ಯಾರ ನೇತೃತ್ವದಲ್ಲಿ ಮಾಡಿದ್ರು, ಎಷ್ಟು ಜನ ಬಂದಿದ್ರು, ಇದ್ರ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕಿದೆಯಾ? ಸದ್ಯಕ್ಕಿಲ್ಲ ಅರವಿಂದ್, ಯಾಕಂದ್ರೆ ಅಲ್ಲಿ ಅವರು ಇನ್ನೂ ಕ್ಲಿಯರ್ ಆಗಿ ಯಾವುದೇ ಬಗ್ಗೆ ಹೇಳ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ಕೆಲಸಗಾರರಿಗೆ ಸದ್ಯ ಅವ್ರು ಅಷ್ಟು ಈಸಿಯಾಗಿ ತಗೊಳ್ತಿದ್ದಾರೆ ಹೊರತು ಅದನ್ನ ಗಂಭೀರವಾಗಿ ತಗೊಳ್ತಾ ಇಲ್ಲ, ಯಾಕಂದ್ರೆ ಅದು ಉಳಿದಿದ್ದು. ಓಕೆ, ಬರ್ತೀನಿ ನಿಮ್ ಜೊತೆ, ನಾನು ಮತ್ತೆ ಮಾತಾಡ್ತೀನಿ. ಶ್ರೀನಿವಾಸ್ ಅಂತ ದರ್ಶನ್ ಅವರ ಆಪ್ತ ಸಹಾಯಕರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಶ್ರೀನಿವಾಸ್ ಅವರೇ. ಸರ್ ನಮಸ್ತೆ ಸರ್. ಐ ಟಿ ರೇಡ್ ಆಯ್ತು ಅಂತ ಏನೋ ಮಾಹಿತಿ ಬಂತು, ತಮಗೇನಾದ್ರೂ ಗೊತ್ತಾಯ್ತಾ ಸರ್ ಅದ್ರ ಬಗ್ಗೆ? ಐ ಟಿ ಅಲ್ಲ ಸರ್ ಹೋಗಿರೋದು, ಚುನಾವಣಾಧಿಕಾರಿಗಳು ಹೋಗಿರೋದು ಸರ್, ಹೋಗಿ ಚೆಕ್ ಮಾಡ್ಕೊಂಡು ಬಂದಿದ್ದಾರೆ ಸರ್ ಅಷ್ಟೇ. ಚುನಾವಣಾಧಿಕಾರಿಗಳು ಏನ್ ರೇಡ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಸರ್, ಅವ್ರನ್ನೇ ಕೇಳ್ಬೇಕು ಅದ್ರನ್ನ. ಏನೋ ನಿಮ್ ತೋಟದಲ್ಲಿ ದುಡ್ಡು ಅನ್ಸ್ತಾ ಇದಾರೆ ಅಂತ ಹೋಗಿದ್ರಂತೆ, ನೋಡ್ಕೊಂಡು ವಾಪಸ್ ಬಂದಿದ್ದಾರೆ ಸರ್. ಓಹೋ, ಓಕೆ. ಈ ಹಣ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಚುನಾವಣಾಧಿಕಾರಿಗಳು ಹೋಗಿರೋದು? ಹೌದೌದು ಸರ್. ಓಕೆ, ಯಾರ್ಯಾರು ಇದ್ರು ತೋಟದಲ್ಲಿ ಸರ್? ಗೊತ್ತಿಲ್ಲ ಸರ್, ನಾವು ಇಲ್ಲಿ ಕ್ಯಾನ್ವಸ್ ಅಲ್ಲಿ ಇದ್ವಿ ಪಾಂಡವಪುರದಲ್ಲಿ, ಅಲ್ಲಿಂದ ನಮಗ್ ಫೋನ್ ಬಂತು, ತೋರ್ದು ಹುಡುಗರು ಫೋನ್ ಮಾಡಿದ್ರು ಈ ತರ ಹಿಂಗ್ ಬಂದಿದ್ದಾರೆ ಅಂತ. ಸರಿ ನೋಡ್ಕೊಂಡು ಹೋಗ್ಲಪ್ಪ, ಅವ್ರಿಗೆ ಏನ್ ಇದ್ ಮಾಡ್ಬೇಡಿ ಅಂತ ಹೇಳಿದ್ವಿ, ಚೆಕ್ ಮಾಡ್ಕೊಂಡು ಒಂದು 1/2 ಅವರ್ ಏನೋ ಚೆಕ್ ಮಾಡಿದ್ರಂತೆ, ಹೋದ್ರಂತೆ ಸರ್. ಓಕೆ, ಇಟ್ಸ್ ಕ್ಲಿಯರ್. ಹಾಗಾದ್ರೆ ಇದು ಐ ಟಿ ರೇಡ್ ಅಲ್ಲ? ಅಲ್ಲ ಸರ್, ಅಲ್ಲ, ಚುನಾವಣಾಧಿಕಾರಿಗಳು ಬಂದಿದ್ದಾರೆ. ಹೌದು ಸರ್. ಓಕೆ, ದರ್ಶನ್ ಅವರು ಇಲ್ಲಿ ಉಳ್ಕೊಳ್ತಾ ಇದ್ರ ಸರ್ ಇವಾಗ ಪ್ರಚಾರ ಟೈಮ್ ನಲ್ಲಿ? ಇಲ್ಲ ಸರ್, ನಾವು ಹೋಗೇ ಇಲ್ಲ ಸರ್ ಅಲ್ಲಿ ತೋಟಕ್ಕೆ. ನೀವು ತೋಟದ ಕಡೆ ಹೋಗಿ? ಡೈಲಿ 12 ಗಂಟೆ ಆಗುತ್ತೆ ಸರ್ ನಮ್ಮ ರೂಮ್ಗೆ.
ಬಂದು ನಾವು ರೂಮ್ ಅಲ್ಲಿ ಊಟ ಮಾಡಿ ಮಲ್ಕೊಂಡು ತಿರುಗಿ ಬೆಳಿಗ್ಗೆ ಎದ್ದು ತಿರುಗಿ ಕ್ಯಾನ್ವಾಸ್ ಹೋಗ್ತಾ ಇದೀವಿ. ನಾವು ತೋಟಕ್ಕೆ ಹೋಗೇ ಇಲ್ಲ ಸರ್. ಎಲ್ಲಿ ಮೈಸೂರಿನಲ್ಲಿ ಉಳ್ಕೊತೀರಾ ತಾವು? ಹೌದು ಸರ್, ಹೌದು ಸರ್. ಓಕೆ, ದರ್ಶನ್ ಅವ್ರು ಯಾರು ಹೇಳಿದ್ರು ಈ ವಿಚಾರನ? ನಮ್ಮ ತೋಟದಿಂದ ಫೋನ್ ಮಾಡಿದ್ರು ಸರ್, ಕೆಲಸ ಹುಡುಗರು. ಓಕೆ, ಅಂದ್ರೆ ನಿಮಗೆ ಫೋನ್ ಬಂತು, ನೀವು ದರ್ಶನ್ ಹೇಳಿದ್ರಾ? ನನ್ನ ಫ್ರೆಂಡ್ ನಾಗರಾಜ್ ಅಂತ ಇದ್ದಾನೆ ಮೈಸೂರಿನಲ್ಲಿ, ಅವನು ಫೋನ್ ಬಂತು, ಅವನು ನಮ್ಗೆ ಹೇಳಿದ್ದು ಸರ್. ಏನಂದ್ರು, ಹೆಂಗಿತ್ತು ಅವ್ರ ರಿಯಾಕ್ಷನ್ ದರ್ಶನ್ ಅವ್ರದ್ದು? ಏನ್ ಮಾಡುತ್ತೆ ಸರ್, ಏನ್ ರಿಯಾಕ್ಷನ್, ಬಂದು ನೋಡ್ಕೊಂಡು ಹೋಗ್ಲಿ ಬಿಡಪ್ಪ ಅಂತ ಹೇಳೋದಷ್ಟೇ. ಓಕೆ, ಆದ್ರೆ ಆತರ ಏನು ಅಲ್ಲಿ ಏನು ಇರ್ಲಿಲ್ಲ, ಹಾಗೆ ಇವ್ರು ಎಕ್ಸ್ಪೆಕ್ಟ್ ಮಾಡಿದಂಗೆ ಸರ್. ಅಲ್ಲಿ ನಮ್ದು ಪ್ರಾಣಿ ಪಕ್ಷಿ ಬಿಟ್ಟರೆ ಇನ್ನೇನು ಇಲ್ಲ ಸರ್ ಅಲ್ಲಿ. ಓಕೆ, ಏನು ಪ್ರಾಣಿ ಪಕ್ಷಿಗಳೆಲ್ಲ ತೋಟದಲ್ಲಿ ಸಾಕೊಂಡಿದಾರ ಸರ್? ಪ್ರಾಣಿ ಪಕ್ಷಿಗಳನ್ನೆಲ್ಲ ಸಾಕೊಂಡಿದಾರ ತೋಟದಲ್ಲಿ? ಹಲೋ, ಕೇಳಿಸ್ತಾ ಇದೆಯಾ ಶ್ರೀನಿವಾಸ್ ಅವರೇ? ಹೇಳಿ ಹೇಳಿ ಸರ್. ಅಲ್ಲ, ಏನ ತೋಟದಲ್ಲಿ ಏನು ಪ್ರಾಣಿ ಪಕ್ಷಿಗಳು ಸಾಕೊಂಡಿರೋದು ಅಷ್ಟೇನಾ ಅಲ್ಲಿ ಅಂತ? ಹೌದು ಸರ್, ಹೌದು. ಓಕೆ ಓಕೆ ಶ್ರೀನಿವಾಸ್ ಅವರೇ, ಥ್ಯಾಂಕ್ ಯು. ಸೊ ಶ್ರೀನಿವಾಸ್ ಅವರು ನಟ ದರ್ಶನ್ ಅವರ ಆಪ್ತ ಸಹಾಯಕರು. ಅವರು ಹೇಳ್ತಾ ಇರೋ ಪ್ರಕಾರ ಇದು ಐಟಿ ಅಧಿಕಾರಿಗಳ ದಾಳಿಯಲ್ಲ, ಇದು ಚುನಾವಣಾಧಿಕಾರಿಗಳ ದಾಳಿ. ಎಸ್, ಐಟಿ ಅಧಿಕಾರಿಗಳು ಮಾಡಿರ್ತಕ್ಕಂಥ ದಾಳಿಯಲ್ಲ. ಯಾರೋ ಮಾಹಿತಿ ಕೊಟ್ಟರಂತೆ ದರ್ಶನ್ ಅವರ ಫಾರ್ಮ್ ಹೌಸ್ನಲ್ಲಿ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ದುಡ್ಡು ಹಂಚ್ತಾ ಇದ್ದಾರೆ ಅಂತನ್ಬಿಟ್ಟು. ಎಸ್, ಅದು ಅವ್ರ ಕೆಲಸ, ಚುನಾವಣಾಧಿಕಾರಿಗಳ ಕೆಲಸ. ಯಾರೇ ಮಾಹಿತಿ ಕೊಟ್ಟರು, ಎಲ್ಲೇ ಮಾಹಿತಿ ಕೊಟ್ಟರು. ಅದೇ ಸರ್, ಹಿರಣ್ಣ ಹಿರಣ್ಣ, ಹಿಂದಕ್ಕೆ ಹಿರಣ್ಣ, ಹಿಂದಕ್ಕೆ ಹಿರಣ್ಣ, ಮೇಲ್ ಬೀಳ್ಬೇಡ್ರಿ. ನಾನು ಇದ್ದೀನಿ, ನೀನ್ ಕುಡಿಚಿನಿ.